ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಉಪ್ಪಿಗೆ ಹಾಕಿಟ್ಟ ನೆಲ್ಲಿಕಾಯಿಂದ ತುಂಬ ಈಸಿಯಾಗಿ ಉಪ್ಪಿನಕಾಯಿ ಹೇಗೆ ಮಾಡೋದು ಅನ್ನೋದರ ಬಗ್ಗೆ. ನೀವು ಬೆಟ್ಟದ ನೆಲ್ಲಿಕಾಯಿಂದಲೂ ಈ ಉಪ್ಪಿನಕಾಯಿ ಮಾಡ್ಬೋದು. ನಾನಿಲ್ಲಿ ನಾರ್ಮಲ್ ಮನೆ ಹತ್ರ ಬೆಳೆಯುವಂಥ ನೆಲ್ಲಿಕಾಯಿ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೇನೆ. ನಾನಿಲ್ಲಿ ಒಂದು 3 ಹಿಡಿಯಷ್ಟು ಉಪ್ಪಿಗೆ ಹಾಕಿಟ್ಟ ನೆಲ್ಲಿಕಾಯನ್ನು ತೆಗೆದುಕೊಂಡಿದ್ದೇನೆ. ಇದನ್ನು ನೀರಿನಿಂದ ತೊಳಿಬೇಡಿ, ನಾವು ಡೈರೆಕ್ಟಾಗಿ ಇದನ್ನು ಉಪ್ಪಿನಕಾಯಿಗೆ ಹಾಕ್ತೇವೆ. ಇದನ್ನು ಉಪ್ಪಿಗೆ ಹೇಗೆ ಹಾಕಬೇಕು ಅಂತ ಗೊತ್ತಿಲ್ಲ ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ಅದರ ವಿಡಿಯೋವನ್ನು ಕೂಡ ಮಾಡಿ ಹಾಕ್ತೇವೆ. ಇದಕ್ಕೆ 1 ಚಮಚ ಸಾಸಿವೆ ಬೇಕು. ನೀವು ಜಾಸ್ತಿ ಕ್ವಾಂಟಿಟಿನಲ್ಲಿ ಉಪ್ಪಿನಕಾಯಿ ಮಾಡೋದಾದರೆ ಸಾಸಿವೆಯನ್ನು ಡಬಲ್ ಆಗಿ ತೆಗೆದುಕೊಳ್ಳಿ. ಸಾಸಿವೆಯಷ್ಟೇ ಕೊತ್ತಂಬರಿ ಬೀಜಗಳು ತೆಗೆದುಕೊಳ್ಳಿ. 1 ಟೀಸ್ಪೂನಷ್ಟು ಕೊತ್ತಂಬರಿ ಬೀಜವನ್ನು ತೆಗೆದುಕೊಂಡಿದ್ದೇನೆ. ಸ್ವಲ್ಪ ಗಟ್ಟಿ ಹಿಂಗನ್ನು ತೆಗೆದುಕೊಳ್ಳಿ. ಹಿಂಗಿನ ಪುಡಿಗಿಂತ ಗಟ್ಟಿ ಹಿಂಗನ್ನು ಉಪಯೋಗಿಸಿದರೆ ಒಳ್ಳೆಯದು. ಲೆಕ್ಕ ಮಾಡಿಕೊಂಡು 10 ರಿಂದ 12 ಮೆಂತೆ ಬೀಜಗಳನ್ನು ತೆಗೆದುಕೊಳ್ಳಿ. ಇದಕ್ಕಿಂತ ಜಾಸ್ತಿ ಹಾಕಿದರೆ ಉಪ್ಪಿನಕಾಯಿ ಕಹಿ ಆಗ್ತದೆ. ನಾನಿಲ್ಲಿ ಕಲ್ಲುಪ್ಪನ್ನು ತೆಗೆದುಕೊಂಡಿದ್ದೇನೆ. ಇದು ಒಂದು ಅಂದಾಜಿನ ಮೇಲೆ ತೆಗೆದುಕೊಳ್ಬೇಕು. ಇದು ಸರಿಸುಮಾರು 2 ಹಿಡಿಯಷ್ಟಿದೆ. ನಾನಿಲ್ಲಿ 5 ಗುಂಟೂರು ಒಣಮೆಣಸು ಮತ್ತು 12 ರಿಂದ 13 ಬ್ಯಾಡಗಿ ಒಣಮೆಣಸನ್ನು ತೆಗೆದುಕೊಂಡಿದ್ದೇನೆ. ಗುಂಟೂರು ಒಣಮೆಣಸಿಂದ ಸ್ವಲ್ಪ ಖಾರ ಜಾಸ್ತಿ ಬರ್ತದೆ, ಮತ್ತು ಬ್ಯಾಡಗಿ ಒಣಮೆಣಸಿಂದ ಕಲರ್ ಚೆನ್ನಾಗಿ ಬರ್ತದೆ. ನಾನಿಲ್ಲಿ 1 ಬೌಲ್ನಷ್ಟು ನೀರನ್ನು ತೆಗೆದುಕೊಂಡಿದ್ದೇನೆ. ಈ ನೀರಿನ ಕ್ವಾಂಟಿಟಿ ಬಗ್ಗೆ ನಾನು ಸರಿಯಾಗಿ ಮುಂದಕ್ಕೆ ಹೇಳ್ತೇನೆ. ನಾನೊಂದು ಪಾತ್ರೆಗೆ ನೀರನ್ನು ಹಾಕ್ತಿದ್ದೇನೆ. ಕೆಲವರಿಗೆ ತಿಕ್ಕಾದ ಕನ್ಸಿಸ್ಟೆನ್ಸಿನಲ್ಲಿರೋ ಉಪ್ಪಿನಕಾಯಿ ಇಷ್ಟ, ಅವರು ನೀರಿನ ಕ್ವಾಂಟಿಟಿಯನ್ನು ಸ್ವಲ್ಪ ಕಡಿಮೆ ಹಾಕಿ ಇದಕ್ಕೆ ಉಪ್ಪನ್ನು ಸೇರಿಸಿಕೊಳ್ಳಿ. ಯಾರಿಗೆ ಉಪ್ಪಿನಕಾಯಿಯ ರಸ ಎಲ್ಲ ಬೇಕು ಅಂತ ಇದೆನೋ ಅವರು ಸ್ವಲ್ಪ ಜಾಸ್ತಿ ನೀರನ್ನೇ ಹಾಕಿ ಬಾಯ್ಲ್ ಮಾಡಿ ಮೊದಲಿಗೆ ಇದನ್ನು 10 ನಿಮಿಷ ಸಣ್ಣ ಉರಿನಲ್ಲಿ ಕುದಿಸಿಕೊಳ್ಳಿ. ಉಪ್ಪಿನಕಾಯಿ ಮಾಡುವಾಗ ನಾವು ಡೈರೆಕ್ಟಾಗಿ ನೀರನ್ನು ಉಪಯೋಗಿಸುವುದಿಲ್ಲ, ಈ ರೀತಿ ಕುದಿಸಿ ತಣಿಸಿ ನಂತರ ಉಪ್ಪಿನಕಾಯಿಗೆ ಸೇರಿಸ್ತೇವೆ. 10 ನಿಮಿಷದ ಬಳಿಕ ಉಪ್ಪಿಗೆ ಹಾಕಿಟ್ಟ ನೆಲ್ಲಿಕಾಯಿಯನ್ನು ಇದಕ್ಕೆ ಹಾಕಿ ಇನ್ನೂ 1-5 ನಿಮಿಷ ಕುದಿಸಿಕೊಳ್ಳಿ. ಈ ನೆಲ್ಲಿಕಾಯಿ ಬೇಗನೆ ಸಾಫ್ಟ್ ಆಗಿ ಬಿಡ್ತದೆ. ನೀವು ಉಪ್ಪಿನಕಾಯಿ ಮಾಡುವಾಗ ಡೈರೆಕ್ಟಾಗಿ ನೀರನ್ನು ಹಾಕಿ ಉಪ್ಪಿನಕಾಯಿ ಮಾಡಿದರೆ ಅದು ತುಂಬ ದಿನ ನೀವು ಇಡ್ಲಿಕ್ಕೆ ಆಗೋದಿಲ್ಲ, ಫಂಗಸ್ ಥರ ಬರ್ಲಿಕ್ಕೆ ಶುರು ಆಗ್ತದೆ. ಈಗ ಗ್ಯಾಸ್ ಆಫ್ ಮಾಡಿಕೊಂಡು ತಣ್ಣಗಾಗಲಿಕ್ಕೆ ಬಿಡಿ. ಈಗ ಒಂದು ಪ್ಯಾನ್ಗೆ ನಾವು ತೆಗೆದಿಟ್ಟ ಒಣಮೆಣಸನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿಕೊಳ್ಬೇಕು. ಇದನ್ನು ಗರಿಗರಿ ಆಗುವ ತನಕ ಹುರಿದುಕೊಂಡ ನಂತರ ಒಂದು ಪ್ಲೇಟ್ಗೆ ವರ್ಗಾಯಿಸಿಕೊಳ್ಳಿ. ಈಗ ಗಟ್ಟಿ ಹಿಂಗನ್ನು ಹಾಕಿಕೊಂಡು ಸಣ್ಣ ಉರಿನಲ್ಲಿ ಚೆನ್ನಾಗಿ ಹುರಿಯಿರಿ. ಇದರ ಜೊತೆಗೆ ಸಾಸಿವೆಯನ್ನು ಕೂಡ ಹಾಕಿ, ಮೆಂತೆ ಬೀಜಗಳನ್ನು ಹಾಕಿ, ಕೊತ್ತಂಬರಿ ಬೀಜಗಳನ್ನು ಹಾಕಿ ಈಗ ಚೆನ್ನಾಗಿ ಇದನ್ನು ಹುರಿದುಕೊಳ್ಳಿ. ಇದಕ್ಕೆ ಒಳ್ಳೆ ಘಮ ಬರಬೇಕು. ಅಷ್ಟರ ತನಕ ಹುರಿದುಕೊಂಡು ನಂತರ ಸೇಮ್ ಪ್ಲೇಟ್ಗೆ ಹಾಕಿ ಇದನ್ನು ಗ್ರೈಂಡ್ ಮಾಡಿಕೊಳ್ಳುವ ಮೊದಲು ಸಂಪೂರ್ಣವಾಗಿ ತಣ್ಣಗಾಗಿಸಿಕೊಳ್ಳಿ. ಉಪ್ಪಿನಕಾಯಿಗೆ ನೀವು ಮಸಾಲೆಯನ್ನು ಯಾವ ರೀತಿ ಗ್ರೈಂಡ್ ಮಾಡಬೇಕು ಅಂತ ತೋರಿಸ್ತೇನೆ. ಮೊದಲಿಗೆ ಒಂದು ಮಿಕ್ಸಿ ಜಾರ್ಗೆ ಒಣಹುರಿದ ಮೆಣಸನ್ನು ಮಾತ್ರ ಹಾಕಿಕೊಳ್ತೇನೆ. ನೀವು ಉಪಯೋಗಿಸುವ ಮಿಕ್ಸಿ ಜಾರ್ ಆಗಿರ್ಬೋದು, ಸ್ಪೂನ್ ಆಗಿರ್ಬೋದು, ಎಲ್ಲ ಡ್ರೈ ಆಗಿರಬೇಕು. ಇದನ್ನು ಮೊದಲಿಗೆ ಕ್ರಷ್ ಮಾಡಿಕೊಳ್ಳುವ. ಈ ರೀತಿ ಪುಡಿ ಮಾಡಿಕೊಂಡಿದ್ದೇನೆ ನೋಡಿ. ನಂತರ ನಾವು ಬಾಯ್ಲ್ ಮಾಡಿಕೊಂಡ ಉಪ್ಪಿನ ನೀರಿದೆಯಲ್ಲ ಅದನ್ನು ಹಾಕಿಕೊಂಡು ಗ್ರೈಂಡ್ ಮಾಡಿಕೊಳ್ಬೇಕು. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಕೊಂಡು ನಯವಾಗಿ ರುಬ್ಬಿಕೊಳ್ಳಿ. ನೀವು 2 ವಿಧದಲ್ಲಿ ಈ ಉಪ್ಪಿನಕಾಯಿಯನ್ನು ಮಾಡಬಹುದು. ಒಂದು ಮೆಥಡ್ ಹೇಗಂದ್ರೆ ನಾನಿಲ್ಲಿ ತೋರಿಸಿದ ಹಾಗೆ ಮಸಾಲೆಯನ್ನು ಚೆನ್ನಾಗಿ ರುಬ್ಬಿಕೊಂಡು ಮಾಡಬಹುದು. ಇನ್ನೊಂದು ಮೆಥಡ್ ಏನಂದ್ರೆ ನಾವು ಹುರಿದುಕೊಂಡ ಎಲ್ಲಾ ಸಾಮಗ್ರಿಗಳನ್ನು ಪುಡಿ ಮಾಡಿಕೊಂಡು ನೆಲ್ಲಿಕಾಯಿಗೆ ಸೇರಿಸಿ ನಂತರ ಅಗತ್ಯವಿದ್ದಷ್ಟು ಬಾಯ್ಲ್ ಮಾಡಿಕೊಂಡ ಉಪ್ಪಿನ ನೀರನ್ನು ಹಾಕಿಕೊಂಡು ಉಪ್ಪಿನಕಾಯಿಯನ್ನು ಮಾಡಬಹುದು. ಪರ್ಸನಲಿ ನನಗೆ ಈ ರೀತಿ ಮಸಾಲೆ ರುಬ್ಬಿಕೊಂಡು ಉಪ್ಪಿನಕಾಯಿ ಮಾಡೋದಿಷ್ಟ. ಈಗ ಉಳಿದ ಹುರಿದ ಸಾಮಗ್ರಿಗಳನ್ನು ಹಾಕಿಕೊಂಡು ಚೆನ್ನಾಗಿ ರುಬ್ಬಿಕೊಳ್ಳಿ. ಮೆಂತೆ, ಸಾಸಿವೆ, ಕೊತ್ತಂಬರಿ ಎಲ್ಲ ಲಾಸ್ಟಿಗೆ ಹಾಕಿಕೊಂಡು ರುಬ್ಬಿಕೊಂಡ್ರೆ ಇದಕ್ಕೆ ತುಂಬ ಚೆನ್ನಾಗಿ ಘಮ ಬರ್ತದೆ. ಇದಕ್ಕೆ 1/4 ಟೀಸ್ಪೂನಷ್ಟು ಅರಿಶಿನ ಪುಡಿಯನ್ನು ಕೂಡ ಹಾಕಿ ನಂತರ ಚೆನ್ನಾಗಿ ರುಬ್ಬಿಕೊಳ್ಳಿ. ಸೊ ಉಪ್ಪಿನಕಾಯಿಗೆ ಒಳ್ಳೆ ಘಮ ಬರಬೇಕು ಅಂದರೆ ಮೊದಲಿಗೆ ಒಣಮೆಣಸನ್ನು ಮಾತ್ರ ರುಬ್ಬಿಕೊಂಡು ನಂತರ ಉಳಿದ ಸಾಮಗ್ರಿಗಳನ್ನು ಹಾಕಿ ರುಬ್ಬಿಕೊಳ್ಳಿ. ನಾನೊಂದು ಮಿಕ್ಸಿಂಗ್ ಬೌಲ್ಗೆ ಈ ರುಬ್ಬಿಕೊಂಡ ಮಸಾಲೆಯನ್ನು ಹಾಕ್ತೇನೆ. ಇಲ್ಲಿಯೂ ಕೂಡ ಹಾಗೆಯೇ ನೀವು ಬಳಸುವ ಮಿಕ್ಸಿಂಗ್ ಬೌಲ್ ಆಗಲಿ ಸೌಟ್ ಆಗಲಿ ಎಲ್ಲ ಡ್ರೈ ಆಗಿರಬೇಕು. ಇದರಲ್ಲಿ ನೀರಿನ ಪಸೆ ಎಲ್ಲ ಇದ್ದರೆ ಜಾಸ್ತಿ ದಿನ ಉಪ್ಪಿನಕಾಯಿನ ಇಡ್ಲಿಕ್ಕಾಗೋದಿಲ್ಲ. ನಾನೀಗ ಈ ಮಿಕ್ಸಿ ಜಾರ್ಗೆ ಕುದಿಸಿ ತಣಿಸಿದ ಉಪ್ಪು ನೀರನ್ನು ಹಾಕ್ತೇನೆ.
ಇದನ್ನು ಚೆನ್ನಾಗಿ ಅಲುಗಾಡಿಸಿ ಇದರಲ್ಲಿರುವ ಮಸಾಲೆಯನ್ನು ತೆಗೆದುಕೊಳ್ಳಿ. ಈಗ ಈ ಮಸಾಲೆಗೆ ನೆಲ್ಲಿಕಾಯಿಯನ್ನು ಹಾಕಿಕೊಂಡು ಇದರ ಜೊತೆಗೆ ಉಳಿದ ನೀರನ್ನು ಕೂಡ ಹಾಕಿಕೊಳ್ಳಿ. ಮೊದಲಿಗೆ ಇದನ್ನು ಚೆನ್ನಾಗಿ ಬೆರೆಸಿಕೊಂಡು ಇದರ ಕನ್ಸಿಸ್ಟೆನ್ಸಿಯನ್ನು ನೋಡೋಣ. ನಿಮಗೆ ಈ ರೀತಿ ದಪ್ಪಗಾದ ಕನ್ಸಿಸ್ಟೆನ್ಸಿನಲ್ಲಿರುವ ಉಪ್ಪಿನಕಾಯಿ ಇಷ್ಟ ಇದ್ರೆ ಇನ್ನೂ ನೀರು ಹಾಕೋದು ಬೇಡ. ಉಪ್ಪಿನಕಾಯಿ ಸೆಮಿಥಿಕ್ ಕನ್ಸಿಸ್ಟೆನ್ಸಿನಲ್ಲಿ ಇರಬೇಕು ಅಂದ್ರೆ ಇದಕ್ಕೆ ಕುದಿಸಿ ತಣಿಸಿದ ನೀರನ್ನು ಹಾಕಿ. ಇದನ್ನು ಬೆರೆಸಿಕೊಂಡ ನಂತರ ಇದಕ್ಕೆ ಗಟ್ಟಿಯಾಗಿ ಮುಚ್ಚಳವನ್ನು ಹಾಕಿಕೊಂಡು ಒಂದು ದಿನ ಹೀಗೇನೆ ಇಟ್ಬಿಡಿ. ಈ ಉಪ್ಪಿನಕಾಯಿಗೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ. ಒಂದು 15-20 ಗಂಟೆ ನಂತರ ಈ ಉಪ್ಪಿನಕಾಯಿ ಸರ್ವ್ ಮಾಡಲಿಕ್ಕೆ ರೆಡಿಯಾಗಿರ್ತದೆ. ನಮ್ಮ ಚಾನೆಲ್ನಲ್ಲಿ ನಾವು ಇನ್ನೂ ಕೆಲವು ಉಪ್ಪಿನಕಾಯಿ ರೆಸಿಪಿಯನ್ನು ಹಾಕಿದ್ದೇವೆ, ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ನೋಡಬಹುದು. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.